ರೆಡ್ಡು, ಅವಳು ಬ್ಲ್ಯಾಕು, ಇದು ಬ್ಲೂ, ಇದೊಂದು ಬ್ಲೂ. ನನ್ನ ಲೈಫಲ್ಲಿ ನನ್ನನ್ನು ಹಾಳು ಆಗ್ತಿದ್ದು ನನ್ನ ಟೈಮ್ ಎಲ್ಲಿ ಕಳೀತಿದ್ದೆ ಅಂತ ಗೊತ್ತಾಯಿತು ಲವ್ವಲ್ಲಿ. ಅವಳನ್ನ ಬಿಟ್ಟಿದ್ದು ನಾನು ತಗೋಬೇಕಷ್ಟೇ, ಕೆಲಸ ಮಾಡಿದೆ, ಹೆಂಗೋ ಕಷ್ಟಪಟ್ಟು ಫೈನಲ್ ಸ್ಟೇಜಲ್ಲಿ ಗಾಡಿ ತಗೋಬಿಟ್ಟೆ. ಅವಳು ಬಿಟ್ಟು ಇದಕ್ಕೆ ಇವಳು ಬಂದಿದ್ದು. ಯಾವ 3 ಜನ, ಬ್ಲೂ, ಬ್ಲ್ಯಾಕ್, ರೆಡ್ಡು. ಇದು ತಲೆನೋವು ಬರುತ್ತೆ ಅವನಲ್ಲಿ. ಬರ್ತೇವೆ ನೋಡಿ 2 ಜಾಕಿಗಳು. ಒನ್ 135 ಬರೀ ಕನಸಾಗೆ ಹೋಗ್ತಿದ್ಲು ಮಾತ್ರ. ಯಶೋ, ಇದರಲ್ಲಿ ಏರಲ್ಲಿ ಆಟ ಆಡ್ಬೇಕು ಮಚ್ಚ. ಗಾಡಿ ಲೈಟು ಥ್ರೋಟಲ್ ಲೈಟಾಗಿ ಹೊಡಿಬೇಕು. ಇದರಲ್ಲಿ ಹೇಳ್ಕೊಂಡು ಹೋಗುತ್ತೆ. ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ಇವತ್ತು ವ್ಲಾಗು ಅಂದರೆ ಗಣಪತಿ ಕೂರಿಸೋದು ಅಷ್ಟೇ, ಇನ್ನೇನು ನಮ್ಮೂರಲ್ಲಿ ಇರುತ್ತೆ ಬೇಕಲ್ಲ. ಆಟ ಆಡ್ತೀಯ ಮಗಳು ನೀನು ನನ್ನ ಜೊತೆ ಸೇರಿಕೊಂಡು. RX ಅಲ್ಲಿ ಜಾಸ್ತಿ ಆಯಿಲ್ ಕಂಟೆಂಟೇ ಆ ಕಡೆ ಈ ಕಡೆ ನಮಗೆಲ್ಲ ಸ್ಪ್ರೆಡ್ ಆಗೋದು. ಮತ್ತು ಮೆಟಲ್ ಇರೋದ್ರಿಂದ ಜಾಸ್ತಿ ನೀರು ಹಾಕ್ಬಾರ್ದು. ಜಸ್ಟ್ ಒಂದ್ಸಲಿ ಒರೆಸಿದ್ರೆ ಸಾಕು. RX ತಳ್ಳ ಹೊಡಿತಾಳೆ ಇವಳು. ಅಬ್ಬಾ ಚೆಂಡು ಇದೆಯಾ ಒಂದು. ನನ್ನ ಗಾಡಿಗೆ ನಾನು ನೋಡಿ ಕಟ್ಟಿರೋದು ಹೋಗಲಿ, ನಾನೇ ಕೈ ಕಟ್ಕೊಂಡಿಲ್ಲ, ಗಾಡಿ ಕಟ್ಬಿಟ್ಟಿದ್ದೀನಿ. ಇವಳನ್ನ ಬೆಳಗ್ಗೆ ಎದ್ದು ಒರೆಸಿ ಹಿಂಗೆ ನಿಲ್ಲಿಸ್ಬಿಟ್ಟಿನಿ. ಅಲ್ದ್ರಿಗೆ ಹೋಗಿ ಒಂದು ರೌಂಡ್ ಬಂದು ನಾನು ಅಮ್ಮ ಗೌರಿ ಪೂಜೆ ಮಾಡೋಕ್ಕೆ ಹೋಗ್ತಿರೋದು. ಇಷ್ಟೊತ್ತಂಕ ಇಲ್ಲಿ ಬೇಜಾನ್ ಜನ ಇದ್ದರು, ಎಲ್ಲ ಹೋಗಾಯಿತು. ನಮ್ಮದೊಂದು ಸ್ವಲ್ಪ ಲೇಟ್ ಆಯಿತು ಅಂತ ಹೋಗಿದ್ದಾಗಿದ್ದು. ಬಿಡು ಹೋಗಲಿ, ನಾವು ಮಾಡೋಣ. ನಮ್ಮೂರ್ಲಿಲ್ಲ ಗೌರಿ ಪೂಜೆ ಮಾಡೋದು, ನಮ್ಮ ಮನೆ ಸರೌಂಡಿಂಗಲ್ಲಿ. ಇನ್ನು ಮಿಕ್ತವ್ರೆಲ್ಲ ಕೆಳಗೆ ಪೋರ್ಷನ್ನು, ಮೇಲ್ಗಡೆ ಮೇಲೆ ಪೋರ್ಷನ್ನು. ನಮ್ಮನೆ ಗೌರಿ ಪೂಜೆ ಮುಗೀತು. ಇನ್ನೇನಿರು ಮನೇಲಿ ಒಂದು ಸ್ವಲ್ಪ ಪೂಜೆ ಗೀಜೆ ಮಾಡಿ ಆಮೇಲೆ ಸಿಗೋಣ. ಇಲ್ಲಿ ನಾನು ಇವಳಿಗೆ ಹೆಂಗೆ ಪೂಜೆ ಲೈಟಾಗಿ. ಇನ್ನೇನಿರು ಮನೆ ಸ್ವಲ್ಪ ಕೆಲಸ ಇದೆ, ಮನೇಲಿದೆಲ್ಲ ಪೂಜೆ ಮುಗಿಸಿ ನಮ್ಮ ಹುಡ್ಗನ ಗಾಡಿ ರೆಡಿ ಮಾಡಿಸಿ ಒಂದೇ ದಿನಕ್ಕೆ ಹಿಂಗಾಯಿತು. ಮತ್ತೆ ರೆಡಿ ಆಗ್ತಾಯಿದ್ದು. ಹಾಂ ಹೌದಾ, ನೋಡ್ತಾ ಇದೆಯಾ? ಊರು ಸುತ್ಕೊಂಡು ಬಾಯಿಲಿ ಹೋಗ್ಲಿ. ಒಂದು ಜಾಕಿ ಇದೆ, 2 ಜಾಕಿ ಅಲ್ಲಿ ಲಾಸ್ಟಲ್ಲಿ ಕಾಣ್ತಿದೆ, ಇನ್ನೊಂದು ಜಾಕಿ ಸುಮ್ಮದು. ಟೋಟಲ್ 3 ಗಾಡಿ ಇವತ್ತು ಒಂದು ಕಡೆ ರೈಡ್ ಹೋಗ್ತಾ ಇದ್ದೀವಿ. ಡೆಸ್ಟಿನಿ ಬಂದು ಇಲ್ಲಿಂದ 60, ಮತ್ತೆ ರಿಟರ್ನ್ 60, 120 ಕಿಲೋಮೀಟರ್ ಇವತ್ತು. ಊರು ಸುತ್ಕೊಂಡು ಏನೋ ಮಾಡ್ತಾಯಿದ್ದೀನಿ ಅಂದ್ರಲ್ಲ, ಏನು ಹೇಳಿದೆ? ಮತ್ತೆ ಎಲ್ಲೋ ಮನೇಲೇ ಕೂತ್ಕೊಂಡು ಮಾಡೋಕ್ಕತ್ತೇನ ವೀಡಿಯೋನ? ಆನ್ ಮಾಡ್ದಕ್ಕಿನಾ ನೀನೇ ನೋಡು ಸೌಂಡ್ ಎಷ್ಟಿದೆ ಅಂತ. ಹಂಗೆ ಸುಮ್ಮನೆ ಕೊಡಬಾರ್ದು, ಮೆಲ್ಲಕ್ಕೆ ಕೊಡಬೇಕು. 135, 100, ಇನ್ನೊಂದು 100 ಇದೆ. ನಮ್ಮ ವೀಡಿಯೋದಲ್ಲೆಲ್ಲ ನೋಡ್ತಿರೋ ಜಾಸ್ತಿ RX ಜಾಸ್ತಿ. ಯಾವ ಫಸ್ಟ್ ವಾಕ್ ಎಲ್ಲ ಕಡಿಮೆ ನಮ್ಮದಲ್ಲಿ. ಏನಂತ ಹೇಳಿದೆ ಇವನಿಗೆ? ನಮ್ಮೂರಿನ
ಡಾಕು ನಮ್ಮೂರಿನ ಡಾಕು ಆಪರೇಷನ್ ಕಲ್ಲೆ ನೋಡಲ್ಲಿ ಡೋಪ್ ಗ್ಯಾಂಗ್. ನೋಡೋಣ ಇವತ್ತಿನ ದಿನ ಹೆಂಗಿರುತ್ತೆ. ಹಬ್ಬದ ದಿನ ನಮ್ಮೂರಲ್ಲಿ ಹೇಳ್ಬೇಕಂದ್ರೆ ಹಬ್ಬದ ದಿನ ಎಲ್ಲರೂ ನಮ್ಮ ಹುಡುಗರ ಹತ್ರ ಗಾಡಿ ಇರಬೇಕಾದ್ರೆ ಎಲ್ಲರೂ ಒಂದು ರೈಡ್ ಹೋಗ್ಬಿಡ್ತೀವಿ. ಈ ಬೆಟ್ಟದ ಸಾಲಲ್ಲೇ ಇನ್ನು ಮುಂದೆ ಹೋಗಿ ನೋಡಿ ಎಲ್ಲಿ ಕಾಣ್ತಿದೆ ತೋರಿಸ್ತೀನಿ. ಹೆಂಗಿದೆಯೋ ಎಷ್ಟು ಮಿಸ್ಟಿಂದೆಲ್ಲ ಹಾಕಿಲ್ಲ, ಕಲ್ಲೆ ಕೈಲಿದೆ ಕ್ಲಿಪ್ ಎಲ್ಲ. ಇದೇ ಟಾಪ್ ಎಂಟಲ್ಲಿ ಇಟ್ಕೊಂಡಿದ್ವಲ್ಲ. Take your own method, looking for the one who's trying to be perfect, yeah. You'll try to match it, don't be sad if you don't make it, ತೋರಿಸ್ತೀನಿ ಅಂದ್ರೆ ಇಲ್ಲಿ ನೋಡಿ, ಇಲ್ಲಿ ಕಾಣ್ತಿದ್ಯಾ ನಮ್ಮ ಶಿವಪ್ಪನ ದೇವಸ್ಥಾನಕ್ಕೂ ನಾವು ಆ ಟಾಪಿಗೆ ಹೋಗಿ ನಿಂತ್ಕೊಂತ ಇದ್ದು. ಇದೇ ಥರ ಮಿಸ್ಟು ಮೇಲೆ ಹೊಡೆದಾಗ ಏನೇನೂ ಕಾಣ್ತಿರಲಿಲ್ಲ. ನಾನು ವೀಡಿಯೋ ಹಾಕ್ತೀನಿ, ಅದು ಇನ್ನೂ ವೀಡಿಯೋ ಅಪ್ಲೋಡ್ ಮಾಡಿಲ್ಲ, ಆದರೂ ಸೈಕ್ ಆಗಿದೆ ಮಾತ್ರ ಇದು. ಹುಡುಗರೆಲ್ಲ ಕೈ ತೋರಿಸ್ತಿದ್ದಾರೆ, ನಾವು ಕೈ ತೋರಿಸ್ತಿದ್ದೀವಿ. ಹಾಯ್ ಹಾಯ್ ಸೌಂಡ್ ಬೇಕಾ? ಈ ದಿನ ಅದು ತಲೆನೋವು ಬರುತ್ತೆ ಅವನ್ರಲ್ಲಿ ತಲೆನೋವು. ನಮಗೆ ಹಿಂಸೆ ಆಗಬಾರ್ದು. ನಾನು ಕ್ಯಾಟ್ ಹಾಕಿದ್ನಲ್ಲ ಅವಾಗ, ಇವಾಗ ಗಾಡಿ ಒಳ್ಳೆ ಲುಕ್ ಬಂತೀರಿ. ಆ ಹ್ಯಾಂಡ್ ಹಾಕಿದ್ರು ಶೆಡೆ ಕಣ್ಣಂಗೆ ಕಾಣಿಸ್ತಿತ್ತು, ಸೂಪರ್ ಬೈಕ್ ತರ. ಎಷ್ಟಿತ್ತು ಗೊತ್ತಾ? ಇಲ್ಲಿತ್ತು. ನಾನು ಅವತ್ತು ಓಡಿಸ್ತೀನಿ. ಮುಂದೆ ಹಿಂದ್ಗಡೆ ಹಿಂದ್ಗಡೆ SD ವಿಲ್ ಬಿದ್ರೆ ಮಾತ್ರ ಚೆನ್ನಾಗಿ ಕಾಣೋದು. ಇವಾಗ ಹಿಂದ್ಗಡೆ ಹೈಟ್ ಆಯ್ತು, ಮುಂದ್ಗಡೆ ಡೌನ್ ಆಯ್ತು. ನನ್ನ ಬೈಕ್ ಇತ್ತು ಹೈಟ್ ಆಯ್ತು, ನನ್ನ ಬೈಕ್ ಕರೆಕ್ಟ್ ಆಗಿ ಸಿಗುತ್ತೆ ಹಿಂಗೆ. ಇದ್ರಲ್ಲಿ ನೋಡಿ ಅಪ್ಪ ಅದೇನೇ ಬೇರೆ ಚೇಂಜ್ ಮಾಡ್ತೀನಿ. ಅದೇ ಹಬ್ಬ ಬೇರಿಂಗ್ ಆಗ್ತದೆ 2 ಹೊಸದು, ಏನಾಗಲ್ಲ, ಅದೇ ಹಬ್ಬಲ್ಲಿ ಓಡಿಸ್ಬೋದು. ಫೈನಲಿ 3 ಜಾಕಿ 6 ಜನ ನಮ್ಮ ಹುಡುಗರು ಎಲ್ಲ ಹೊರಟೀವಿ ಮಗ್ಳ ಜೊತೆ. ಇವೇ ನಮ್ಮ ಜಾಕಿಗಳು. ಇವತ್ತಿದೆ ತಮ್ಮನೇಲಿ ಮುಂಚೆ, ಅದಕ್ಕೋಸ್ಕರ ಖರಾಬ್ ಲುಕ್ಕು. ಒಂದು 135 ಆಟನೇ ಮುಚ್ಚ ಇದು ಗಾಡಿ. ಸರಿ ಕೊಡಿ ಸರ್. ಮಗಳು, ನೀನು ಫೀಲ್ ಮಾಡಕ್ ನೀನು ಎಲ್ಲಿಗೆ ಕರ್ಕೊಂಡು ಬರ್ತಿರೋದು ಇವತ್ತು ನಿನ್ನ? ಮಗಳು, ಆದರೂ ನೀನು ಸ್ವಲ್ಪ ಮೈಲೇಜ್ ಜಾಸ್ತಿ ಕೊಡ್ಬೋಯ್ತು ಕಣೆ. ಒಂದಿನ ಬಿಟ್ಟಿದ್ರೆ ಮೈಲೇಜ್ ಆಗ್ತಿದ್ದೆ. ನಾನು ಏನು ಮಾಡಲಿ ಹೇಳು? ಹೋಗ್ತಿರೋ ಪ್ಲೇಸ್ ಯಾವುದು ಅಂತ ನಾನು ಹೋದ್ಮೇಲೆ ಹೇಳೋಕ್ಕಾಗುತ್ತೆ, ಯಾಕೆಂದರೆ ನನಗೂ ಗೊತ್ತಿಲ್ಲ, ಫಸ್ಟ್ ಟೈಮ್ ಹೋಗ್ತಿರೋದಲ್ಲ. ನೋಡಿ ಅಲ್ಲಿ 100 ಹೋಯ್ತು, ಆಸೆ ಕೊನೆಗೂ ತೀರ್ತು ಕಣ್ರೋ. ಅಯ್ಯೋ, ಈ ಥರ ಬರೀ ಇನ್ಸ್ಟಾಗ್ರಾಮಲ್ಲಿ ಹೋಗೋದು ನೋಡ್ತಿದ್ದೆ. ಆ ಫೀಲ್ ನನಗೆ ಬೇಕು ಅಂತ ಇವತ್ತು ಹೊಡಿತದೆ ಆ ಫೀಲು.
ಮಜಾ ಹೇಳ್ತಾನು ಹೋಯ್ತು. ನನಗೆ ಆಸೆ ಏನು ಗೊತ್ತಾ, ನಿಜವಾಗ್ಲೂ ಹೇಳ್ಬೇಕಂದ್ರೆ ಈ ಗಾಡಿ ನಾನು ವೀಲಿ ಹೊಡಿಬೇಕು, ನನ್ನ ಗಾಡಿಲೇ ವೀಲಿ ಹೊಡಿಬೇಕು, RX ಅಲ್ಲೇ ಹೊಡಿಬೇಕು. ಅದು ಗೊತ್ತಿಲ್ಲ ಎಷ್ಟು ವರ್ಷ ಆತ, 2 ವರ್ಷ 3 ವರ್ಷ ಎಲ್ಲ ಯೂಟ್ಯೂಬಲ್ಲಿ ನೋಡ್ತಾ ಇರಿ, ಒಂದಲ್ಲ ಒಂದಿನ ಹೊಡಿತೀನಿ. ಅದೇನೋ ಇದೆಲ್ಲ ಒಂಥರ ಆ ಗಾಡಿಗೆ ಬಂದಮೇಲೆ ಒಂದು ಕ್ರೇಜ್ ಇರುತ್ತೆ, ಅದನ್ನ ನೋಡ್ಬಿಡ್ಬೇಕು. ಹಂಗಂತ ವೀಲಿ ಹೊಡ್ಕೊಂಡೆ ಫುಲ್ಲು ಎಲ್ಲ ಮಾಡಬೇಕು ಅಂತ ನಾನೇನು ಹೇಳ್ತಿಲ್ಲ, ನಿಮ್ಮಿಷ್ಟ. ಎಲ್ಲರೂ ಅವ್ರ ಇಷ್ಟಕ್ಕೆ ಹೊಡಿಯೋದು. ವೀಲರ್ಸಪ್ಪ ಬೇರೆ ಎಲ್ಲದಕ್ಕೂ ಅಂದ್ಕೋಬೇಡಿ. ನೇಚರಾ ಏನಪ್ಪ ಇದು, ಇದೇನೆಷ್ಟು ಇದು ಪ್ಲೇ ಕೆಫೆನಾ ಇದು? ಕಾಂಡಿಯಾ ಕ್ಲಬ್ ಅಲ್ಲ, ಪ್ಲಾಂಟರ್ಸ್ ಕ್ಲಬ್ ಅಪ್ಪ ಇದು. ಇಷ್ಟು ತನಕ ನೋಡಿದ್ರಲ್ಲ ಒಂದು ಸೀನರಿ. ಬರೀ ಕನಸಾಗೆ ಹೋಗ್ತಿದ್ಲು ಮಾತ್ರ. ಕೊನೆಗೆ ನನ್ನ ಲೈಫಲ್ಲಿ ನನ್ನನ್ನು ಹಾಳು ಆಗ್ತಿದ್ದಿದ್ದು, ನನ್ನ ಟೈಮ್ ಎಲ್ಲಿ ಕಳೀತಿದ್ದೆ ಅಂತ ಗೊತ್ತಾಯಿದ್ದು ಲವ್ವಲ್ಲಿ. ಅವಳನ್ನ ಬಿಟ್ಟಿದ್ದು ನಾನು ತಗೋಬೇಕಷ್ಟೇ, ಕೆಲಸ ಮಾಡಿದೆ, ಹೆಂಗೋ ಕಷ್ಟಪಟ್ಟು ಫೈನಲ್ ಸ್ಟೇಜಲ್ಲಿ ಗಾಡಿ ತೊಗೊಬಿಟ್ಟೆ. ಅವಳು ಬಿಟ್ಟೋ ಇದಕ್ಕೆ ಇವಳು ಬಂದಿದ್ದು ಬ್ಲೂ ಬೇಬಿ. ಅದಕ್ಕಿಂತ ಫಸ್ಟು ಸುಮೋದು ಬಂತು 100 ಬೇಬಿ. ಅದಾದಮೇಲೆ ಇನ್ನೊಂದು ಬರುತ್ತೆ ಕಲ್ಲೇ ಬೇಬಿ. ಕಡುಬು ಸರಿ ಇದೆ ನಮ್ಮ ಇದರಲ್ಲಿ. ನಾನಿಲ್ಲೆಲ್ಲ ಹೆಂಗೆ ಓಡಾಡ್ತಿದ್ದೆ ಗೊತ್ತಾ ಅವಾಗ. ನಮ್ಮ ಅಜ್ಜಿ ಮನೆಗೆ ಹೋಗೋದಾರೆ ಈ ರೋಡಲ್ಲಿ ಹೋಗ್ಬೇಕು. ಕಾಂಡ್ಯ ಇಲ್ಲಿಂದ ಹೋದ್ರೆ ಇನ್ನೊಂದು 3 ಕಿಲೋಮೀಟ್ರು. ಇದರಲ್ಲಿ ಏರಲ್ಲಿ ಆಟ ಆಡ್ಬೇಕು ಮಚ್ಚ. ಗಾಡಿ ಲೈಟು ಥ್ರೋಟಲ್ ಲೈಟಾಗಿ ಹೊಡಿಬೇಕು. ಇದರಲ್ಲಿ ಹೇಳ್ಕೊಂಡು ಹೋಗುತ್ತೆ. 3 RX ಹೋಗ್ತಾ ಇದೆಯಲ್ಲ, ಇದ್ರದ್ದೊಂದು ಮೆಕ್ಯಾನಿಸಮ್ ಹೇಳ್ತೀನಿ, ಹಂಗೆ ಕೇಳಿಸ್ಕೊಳ್ಳಿ. ಇನ್ಲೈನ್ 3 ಅನ್ಕೊಳ್ಳಿ, ಯಮಾ R1ನಲ್ಲಿ ಏನು ಇಂಜಿನ್ ಕೊಟ್ಟಿಯೇನೆ ಅದು RX-ಅಲ್ಲಿ ಆವಾಗಲೇ 3. ಹಂಗೆ ಸಿಂಪಲಾಗಿ ಹೇಳ್ತೀನಿ, ಒಂದೊಂದು ಬೀಟು ಹೊಡಿಯುತ್ತೆ ನೋಡಿ. R1ನಲ್ಲೂ ಸೇಮ್ ಇಂಜಿನ್ ಹೊಡ್ಕೊಳೋದು ಪಿಸ್ಟನ್ಗಳು. ಇದಕ್ಕೆ ಇನ್ನೊಂದು ಒಂದು R1, ಅದೇ 4 ಸೇರಿದ್ರೆ ಇನ್ಲೈನ್ 4 R1 ಆಗುತ್ತೆ. ಅರೆ ಇದು ಬರೀ 135 cc-ಗೆ ಹಿಂಗೆ ಕಿರ್ಚಾಡುತ್ತೆ. ಇನ್ನದು 1000 cc ಸಿಲಿಂಡರ್ಗಳಲ್ಲಿ ಆರ್ಭಟನೇ ಬೇರೆ. ಮಚ್ಚ ಈ ರೋಡಲ್ಲಿ ಈ ಗಾಡಿಗೆ ಒಂದು ಥ್ರಾಟಲ್ ತರೋದಕ್ಕೋಸ್ಕರ ಕಡಬ್ಗೆರೆಯಿಂದ ಬಾಳೆಹೊನ್ನೂರು ಗಾಡಿ ಸಿಗಲ್ಲ, ಲಾರಿ ಅಡ್ಡ ಹಾಕೊಂಡು ಹೋಗಿದ್ದೀನಿ ಈ ರೋಡಲ್ಲಿ. ಇವತ್ತು ಅದೇ ಟೈಮು ಅದೇ ಥ್ರಾಟಲಲ್ಲಿ ನಾನು ಕರ್ಕೊಂಡು ಹೋಗ್ತದೆ. ಯಾವ ಮಠ ಇದು? ಶ್ರೀ ಜಗದ್ಗುರು ರಂಭಾಪುರಿ ಮಠನ ಇದೇನಾ? ಅದು ನಮ್ಮ ಇದರಲ್ಲಿ ಬಾಳೆಹೊನ್ನೂರಲ್ಲಿ. ಬೆಂಗಳೂರಲ್ಲಿ ಖುಷಿ ಆಗ್ಬಿಟ್ಟಿದ್ದಾರೆ, ನಾನಂತೂ ಫುಲ್ ಖುಷಿ. ಬನ್ನಿ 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 ಬನ್ನಿ. ಕಲ್ಲೇ ಕರೆಕ್ಟಾಗಿ ಎಷ್ಟಲ್ಲಿ ಬಂದಿದ್ಯಾ ಕಲ್ಲಿ ಇಲ್ಲಿಗೆ? ಫಸ್ಟಾ? ಆದರೂ ಕಾಲು ತೊಳ್ಕೊಂಡು ಅನ್ನೋ ರೇಂಜಿಗೆಲ್ಲ ಹೇಳ್ತಾ ಇದೆಯಾ? ಶಾರ್ಪ್ ಆಯ್ತದೆ ಈಗ ನಂದು. ಅಯ್ಯೋ ಅಲ್ಲಿ ಬಿಡಲ್ಲ. ಹಾಂ ಸರಿ ಸರಿ ಸರಿ, ನಾನು ಮಾಡಲ್ಲ.
ಹೌದಾ? ಎಲ್ಲೋದ್ರೂ ನೀನೇ ಕಾಣ್ತಾ ಇದೆಯಾ ಇವತ್ತು ನನಗೆ. ನೀ ಚಂದ ಕೂತೀಯ. ಎಲ್ಲಿಗೆ ಕರ್ಕೊಂಡು ಹೋಗ್ತಿದ್ದೀರಿ? ಏನೋ ಮಾಡ್ತಿದ್ದೀನಿ ಮಚ್ಚ. ನಿಜವಾಗ್ಲೂ ಮನೆ ಇದ್ದಂಗೆ ಅನ್ನಿಸ್ತಿಲ್ಲನೇ ಇದು. ದೊಡ್ಡದು ನೋಡಲ್ಲಿ ಹೆಂಗಿದೆ ನೇಚರು. ಕೆಳಗೆ ಬೀಳ್ತಿಲ್ಲ ಹಂಗೆ ತುಂಬ. ಯಾವುದಿದು VR 46 ಬೇಡ. ಅಲ್ಲಿ ನೋಡಿ VR RX 2 ಸ್ಟ್ರೋಕ್. ಜನ ಬ್ಲೂ ಬ್ಲ್ಯಾಕ್ ರೆಡ್ಡು. ಅದೊಂದು ಫ್ಲೈಯಿಂಗ್ ಪಿಸ್ಟನ್ನು, ಇದೊಂದು ಟಾಮು, ಇದೊಂದು ಜೋಕರು. ಹಾಂ, I'm craving hope in this darkness. You say I'm just a joke, just a joke. Shivers my spine so bad. Swimming in the river takes too much. I'm trying to let go of us, but the truth is what's real and no one else. ರೆಡ್ಡು, ಅವಳು ಬ್ಲ್ಯಾಕು, ಇದು ಬ್ಲೂ, ಇದೊಂದು ಬ್ಲೂ BS3